ನೋಡು ಗೀತಾ, ಭೂದೇವಿಯು ಸಮ್ಮಿಶ್ರ ವರ್ಣದ ರವಿಗೆ ತೊಟ್ಟು ಅದು ಹೇಗೆ ಕಂಗೊಳಿಸುತ್ತಿದ್ದಾನೆ. ಭೂಮಿಯ ಮೇಲೆ ಕಂಗಣಿನ ವಕ್ರದೃಷ್ಟಿ ಬೀರಿ ಹೇಗೆ ನಗಿಸುತ್ತಾನೆ. ಮತ್ತೆ ನವಚೈತನ್ಯದಲ್ಲಿರುವ ತರುಲತೆಗಳ ಮೇಲೆ ವಂಗಿರಣದ ಅರುಣವನ್ನು ಚೆಲ್ಲಿ ನಗಿಸುತ್ತಿರುವನು ಪ್ರಿಯೆ. ಓ ಇತ್ತ ನೋಡು ಪ್ರಿಯೆ, ಆಕಾಶ ಮಲ್ಲಿಗೆಯ ಮರಗಳು ನೀಲಿ ಬಾಂಧಳಕ್ಕೆ ಸಿಹಿ ಚುಂಬನ ನೀಡಲು ಕಾತರಿಸುತ್ತಿವೆಯೇನೋ ಎಂಬಂತೆ ಭಾಸವಾಗುತ್ತಿದೆ. ಬೆಟ್ಟದ ಮೇಲಿಂದ ಉದಕುವ ಧುಮುಕಿ ಇಳಿಜಾರಿಗೆ ಬರುತ್ತಿರುವ ಜಲರಾಶಿಗಳ ರಮ್ಯ ದೃಶ್ಯ ಯಾರಂಗಿಲ್ಲದೆ ನಿರಪ್ರವಾಗಿ ತೂಗಿ ಸೂಸಿ ಸೂಸಿ ಮೆಲ್ಲನೆ ಅಡಿಯುಡುತ್ತಾ ಬರುತ್ತಿದೆ ತಂಗಾಳಿ. ಈ ತಂಗಾಳಿಯ ಸೆಳೆತಕ್ಕೆ ಸಿಕ್ಕು ಬಿದ್ದ ಪ್ರೇಮಿಗಳು ಪ್ರಣಯ ಸಾಗರದಲ್ಲಿ ತೇಲಿಸುತ್ತಿದೆ. ಗೀತಾ, ಎಂತ ಮನೋಹರ ದೃಶ್ಯ ಇದು. ಇಂಥ ಮನೋಹರ ದೃಶ್ಯವನ್ನು ಕಾಣುವ ನಿತ್ಯನವ ಪ್ರೇಮಿಗಳೇ ಧನ್ಯರು ಚಿನ್ನ, ಧನ್ಯರು. ನಿಜ ಮನೋಜ್, ಇಂತಹ ಶರತ್ಕಾಲದ ಸೂರ್ಯೋದಯದ ಸೊಬಗನ್ನು ಕಣ್ತುಂಬಿಸಿಕೊಳ್ಳುವ ಮಾನವ ಜೀವನವನ್ನೇ ಅತಿ ಮಿಗಿಲಾದದ್ದು. ಅದು ಮನೋಜ್, ಅದು ಅಲ್ಲಿ ಕಿಡಿಯಾಡಿಸಿ ಕೇಳು. ಸರೋವರದಲ್ಲಿ ಕೋಗಿಲೆಯ ಕೂಗನ್ನು, ನವ ಪ್ರೇಮಿಗಳ ಬಾಳಿಗೆ ಶುಭ ಹಾರೈಸುತ್ತಿರುವುದು. ಮತ್ತೆ ಆ ಕೆಂದಾವರೆಯು ಸರೋವರದಲ್ಲಿ ಆ ಲಿಂಗನಕ್ಕಾಗಿ ನದಿಯ ವಿರಹ ಗೀತೆಗೋಸ್ಕರ ಕಾದು ಕುಳಿತಿರುವುದು. ನೋಡಿ, ಇಂತಹ ಸುಂದರವಾದ ಪ್ರಕೃತಿಯ ಸೊಬಗನ್ನು ಎಷ್ಟು ಕೊಂಡಾಡಿದರೂ ಸಾಲದು ಈ ಸೊಬಗಿನ ಸೌಂದರ್ಯ. ಹೌದು ಗೀತಾ, ನಮ್ಮ ಸುತ್ತಲೂ ದಟ್ಟವಾಗಿ ಬೆಳೆದು ನಿಂತ ಗಿಡ ಮರಗಳು, ಆಕಾಶ ಮಲ್ಲಿಗೆಯ ಮರಗಳು, ವಿವಿಧ ಬಳ್ಳಿಗಳ ಸುಗಂಧ ಪರಿಮಳ ಚಿನ್ನ ಆದರ್ಶ ಪ್ರಣಯ ಪೂಜಾರಿಗಳಿಗೆ ಅದೇನೆಂದು ಘೋಷಿಸುತ್ತವೆ ಹೇಳುವ. ಜಗಜೀವಿಗಳ ಗೊಂದಲವನ್ನು ದೂರೀಕರಿಸಿ ಏಕಾಂತದ ಈ ವಿರಹ ಸೊಬಗನ್ನು ಇಂತಹ ಪ್ರಕೃತಿಯ ರಸಾನುಭೂತಿಯಲ್ಲಿ ಮೈ ಮನ ಮರೆತು ಇಂತಹ ಆ ಲಿಂಗನವನ್ನು ತೇಲಿದ್ದು ವಿರಹ ಗೀತೆಯಿಂದ ಪ್ರೇರೇಪಿಸುತ್ತಿದೆ ಅಲ್ಲವೇ? ನಿಜ ಗೀತಾ, ಭೂದೇವಿಯು ಸಮ್ಮಿಶ್ರ ವರ್ಣದ ಸರ್ವಿಕೆ ತೊಟ್ಟು ಹಸಿರು ಕಾಂತೆಯ ಸೀರೆಯನ್ನುಟ್ಟು ತನ್ನ ವಿಶಾಲವಾದ ಹಣೆಯ ಮೇಲೆ ಒಂಬಣ್ಣನ ಅರುಣ ಸಿಂಧೂರ ಕಿಂದರ ಬಿಂದುನು ಇಟ್ಟುಕೊಂಡು ಬಿಂಕದಿಂದ ಜಯಂಕಾರನಾದ ಗೇತ್ರುಳು ಎಂದೆನಿಸುತ್ತದೆ. ಗೀತಾ, ಪ್ರೇಮಿಗಳಿಗೆ ಭಾವೋದ್ರೇಕಗೊಳಿಸುವ ಈ ದೃಶ್ಯ ನಿಜಕ್ಕೂ ಮನೋಹರ ಗೀತಾ. ಹೌದು ಮನೋಜ್, ಇಂತಹ ತರತರದ ವಿಪರೀತ ಪರಿಮಳದ ತೈಲವನ್ನು ಲೇಪಿಸಿಕೊಂಡ ವನಸಿರಿಯ ಈ ರಾಣಿಯು ಗಮಗಮಿಸುತ್ತಿರುವಳು. ನೋಡಿ, ಇಂತಹ ವನ ದೇವತೆಯ ಇಂತಹ ರಾಣಿಯನ್ನು ಬೀಳ್ಗೊಟ್ಟು ವಸತಿ ಗೃಹಕ್ಕೆ ಹೋಗುವುದೇ ಬೇಡ ಎನಿಸುತ್ತಿದೆ. ನೋಡಿ, ನನ್ನ ಮನಸ್ಸು ಇಲ್ಲಿಯೇ ಇದ್ದು ವಿಶ್ರಾಂತಿ ಪಡೆದು ನನ್ನ ಬೇಸರವನ್ನೆಲ್ಲ ಮರೆಯಬೇಕೆನಿಸುತ್ತಿದೆ. ನೋಡಿ ಗೀತಾ, ಭಾವದ ಉನ್ಮಾದದಲ್ಲಿ, ಪ್ರೀತಿಯ ಹುಚ್ಚಿನಲ್ಲಿ, ಸಿರಿಯ ಸೊಬಗಿನಲ್ಲಿ ಅತಿಯಾಗಿ ಮುಳುಗಬರು ಚಿನ್ನ. ಮುಳುಗಿದರೆ ಏನಾಗುತ್ತದೆ? ಅತಿ ವ್ಯಾಮೋಹ ಸರ್ವನಾಶ ಸಿದ್ಧಿ. ಇಟ್ ಈಸ್ ಟೂ ಮಚ್ ಬ್ಯಾಡ್ ಚಿನ್ನ. ನೋಡಿ, ಆಸರೆ ಇಲ್ಲದ ಲತೆಗೆ ಆಸರದ ಮರ ನೀವಾಗಿ ನೀರೆರೆದು ಪೋಷಿಸುತ್ತಿರುವಾಗ ಲತೆಗೆಂದು ಬಂದೊರಗದು ಮುಸುಕೆನ್ನು ಅಸಂಭವ. ಮಾತಿನ ಮಾಟಗಾರತೆ, ಮಾತು ಮುಗಿಸು ಬೇಗ. ಆ ಕೊಂಬೆಯ ಮೇಲೆ ಕುಳಿತ ಪಾರಿವಾಳ ತರ ನಗುದು ಕುಣಿದು ನಡೆಯಬಹುದಲ್ಲವೇ ಗೀತಾ? ನನ್ನ ಇದೆ ಆಳದ ಅಧಿಪತಿ ನೀವಿರುವಾಗ ನನ್ನ ಸಂಶಯವನ್ನು ಬಿಟ್ಟು ನನ್ನೊಂದಿಗೆ ನಲಿಯಬಾರದೆ ನನ್ನನ್ನಲ್ಲ.
ಸುಂದರ ಸುಖಮಾಲೆ ನಿನ್ನ ಸೂರ್ಯದಿಂದ ಬರಲೇ ಒಂದು ಅನುರಾಗ. ಹಾಗೆ ಆಗಲಿ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತ್ತನತ ಜೊತೆ ಇರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ಅಲ್ಲೇ ನಾ ಮರೆಯುವೆ.
ರಾಜೇಶ್ವರಿ, ನಮ್ಮಿಬ್ಬರ ಪ್ರೀತಿ ವಿಕಸಿತವಾದರೂ ಅದು ಸರಿಯಾಗಿ ಬಾಳುವುದಿಲ್ಲ. ಕಾರಣ ಬಾಳ ದಾರಿಯಲ್ಲಿ ಆತಂಕದ ಗೋಡೆಗಳೇ ಅಧಿಕವಾಗಿವೆ. ನಮ್ಮಿಬ್ಬರ ಪ್ರೇಮ ಸಂಕೋಲೆಯಾಗಿ ನಿಂತಿರುವಾಗ ಯಾವ ಆತಂಕದ ಅಡ್ಡಗೋಡೆಯೂ ನಮ್ಮನ್ನು ಬೇರ್ಪಡಿಸಲಾಗದು. ನಮ್ಮ ಈ ಪ್ರೇಮ ಪರ್ವತಕ್ಕೆ ನಂಚುಟನೇನಾದರೂ ಅಡೆಗೋಡೆಯಾಗಬಹುದೇ ಗೀತಾ? ನಿಜ ಮನೋಜ್, ಆ ನಂಜುಂಡನು ನಮ್ಮಿಬ್ಬರ ಕಪಟ ಪ್ರೇಮಾಂತರಕ್ಕೆ ಕೀಟಕನಾಗಿರುವನು. ಇದಕ್ಕೆ ನಿಮ್ಮ ಬಳಿ ಯಾವುದಾದರೂ ಉಪಾಯ ಇದೆಯೇ? ನೋಡಿ ಗೀತಾ, ತಲೆಯಲ್ಲಿ ಯುಕ್ತಿ ಮೈಯಲ್ಲಿ ಶಕ್ತಿ ತುಂಬಿರುವಾಗ ಉಪಾಯಗಳಿಗೇನು ಕೊರತೆ? ನೋಡು ಚಿನ್ನ, ಇಂಥ ಗೌಪ್ಯವಾಗಿರೋ ವಿಚಾರಗಳನ್ನು ನಡು ಬೀದಿಯಲ್ಲಿ ಚರ್ಚಿಸುವುದಕ್ಕಿಂತ ಮನೆಯಲ್ಲಿ ಗೌಪ್ಯವಾಗಿ ಚರ್ಚಿಸುವುದು ಉತ್ತಮ ಚಿನ್ನ. ಛೇ, ನಾನೇನಾದರೂ ಇವಾಗ ನಿಮ್ಮ ಬೆನ್ನಟ್ಟಿ ಬಂದರೆ ನೋಡುವ ಜನರು ನನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಅದಕ್ಕೋಸ್ಕರ ನೀವು ಇಲ್ಲಿಂದ ಹೊರಟು ಹೋಗಿ. ನಂತರ ಸ್ವಲ್ಪ ಸಮಯದ ನಂತರ ನಾನೇ ಬರುತ್ತೇನೆ. ಗುಡ್ ಪಾಯಿಂಟ್ ಚಿನ್ನ. ಮತ್ತೆ ನಮ್ಮಿಬ್ಬರ ಈ ಸೊಬಗಿನ ಸುಂದರ ಮಿಲನೋಟ ಯಾವಾಗ? ನಾಳೆ ಇದೇ ಸಮಯಕ್ಕೆ ಇದೇ ಜಾಗದಲ್ಲಿ. ನಾನಿನ್ನ ಬರಲೇ ಮಧುಕನ್ಯಕ್ಕೆ? ಹಾಗೆ ಆಗಲಿ. ಈ ನಿಮ್ಮ ಪ್ರೇಮ ಪುತ್ಥಳಿಯನ್ನು ಮರೆಯಬೇಡಿ. ಹೋಗು ಹೋಗೋ, ನನ್ನನ್ನು ನಿನ್ನ ಪ್ರೀತಿಯ ಪ್ರೇಯಸಿ ಎಂದು ತಿಳಿದುಕೊಂಡಿರುವೆಯಾ? ಮರುಡೆ, ಸಹೋದರನ ಸಹಾಯದಿಂದ ನೀನು ಸದುಪಯೋಗ ಹೊಂದಿ ಪದವಿ ಗಳಿಸಿದ ಮಾತ್ರಕ್ಕೆ ಲೋಕದ ಲೆಕ್ಕಾಚಾರ ತಿಳಿಯುವುದೇನೋ ಮೂರ್ಖ. ನನಗೆ ಚೆನ್ನಾಗಿ ಗೊತ್ತು, ನೀನು ಕೇವಲ ಒಂದು ಬಣ್ಣದ ಹೆಣ್ಣಿನ ರೂಪಕ್ಕೆ ಮರುಳಾಗಿ ತಲೆ ತೂಗಿದ ಕಾಮುಕ ನೀನು. ಈ ಹೆಣ್ಣಿನ ಮನದಾಳದ ವಂಚಿನ ಕಿಡಿ ನೀನೇನು ಬಲ್ಲೆ? ನೋಡು, ಕೇವಲ ನಟಿಸಿ ನಿನ್ನ ಜೊತೆ ಪ್ರೇಮದಿಂದ ಇರುವ ಮಾತ್ರಕ್ಕೆ ನಾನು ನಿನ್ನ ನಿಜವಾದ ಪ್ರೇಯಸಿ ಎಂದು ನನ್ನ ಬಲೆಗೆ ತಾನಾಗಿ ಬಂದು ಬಿದ್ದ ಪೆದ್ದ ನೀನು. ಅದು ಅಲ್ಲದೆ ನಿನ್ನೆಯ ದಿನ ಆ ತ್ರಿಪುರ ಸುಂದರಿ ಥಿಯೇಟರಲ್ಲಿ ನನ್ನ ಆತ್ಮೀಯ ಗೆಳತಿ ಮಮತಳ ಜೊತೆ ಕುಳಿತುಕೊಂಡಿದ್ದನ್ನು ನಾನು ನನ್ನ ಕಣ್ಣಾರೆ ನೋಡಿರುವೆ. ಅದನ್ನು ನೋಡಿದರೆ ನೀನು ನನಗೆ ಏನು ಗೊತ್ತೇ ಇಲ್ಲ ಎಂದುಕೊಂಡಿರುವೆಯ ಮನೋಜ್? ನೆವರ್. ನೋಡು, ಒತ್ತು ಬಂದಂತೆ ಗದ್ದಿನ ವೇಷ ಧರಿಸಿ ಮನೋಜನ ಸತ್ತಾಗಿ ಕುಡಿದು ನಂತರ ಅಣ್ಣ ತಮ್ಮಂದಿರ ಒಳಗುಟ್ಟನ್ನು ರಟ್ಟು ಬಯಲು ಮಾಡಿ ಬಟ್ಟ ಬಯಲಿಗೆ ಹೋಗದಿದ್ದರೆ ನನ್ನ ಹೆಸರು. ನೋಡು ಮನೋಜ್, ನಿಮ್ಮೆಲ್ಲ ಆಸ್ತಿ ಸಂಪತ್ತನ್ನು ನಾಪತ್ತೆ ಮಾಡಿ ನಂತರ ಈ ಮನೋಜನಿಗೆ ಕೈಗೊಟ್ಟು ನಿಜವಾಗಿಯೂ ಹೇಳಬೇಕೆಂದರೆ ನನ್ನ ಮನಸ್ಸಿನಲ್ಲಿ ನನ್ನ ಕಣ್ಗಳಲ್ಲಿ ಪ್ರೇಮದಿಂದ ತುಂಬಿರುವುದು ಆ ನಂಜುಂಡನ ಬಿಂಬ ಮಾತ್ರ. ಅವನು ಮಾತ್ರ ನನ್ನೆದುರಿಗೆ ಅರಸ. ನೀನಾದೆ ಅರಸಿ. ಓ ಹಲೋ ಮೈ ಡಿಯರ್, ನೀವಾ? ನಾನು ಯಾರೋ ಎಂದು ತಿಳಿದುಕೊಂಡಿದ್ದೆ. ನಿನ್ನ ಈ ಸುಂದರ ದೇಹವನ್ನು ಮುಟ್ಟುವ ಅಧಿಕಾರ ನನ್ನೊಬ್ಬನನ್ನು ಬಿಟ್ಟು ಯಾರಿಗುಂಟು? ಇರಲಿ ಚಂದ್ರ ಚಕೋರಿ, ನಿರ್ಜನವಾದ ಕಾರಣಕ್ಕೆ ಒಬ್ಬನೇ
ಮೇಲೆ ಏಕೇಕಾಗಿ ಬಂದು ನಿಂತಿರುವೆಯಲ್ಲ, ಕಾರಣ? ಮೋಡ ಮುಸುಕಿದ ಆ ಭಾಸ್ಕರನಿಗೆ ಹೇಗೆ ಮೋಡ ಮುಸುಕಿದ್ದಾಗ ಆ ಕಡಲ ತಾವರೆಯ ಲತೆಗೆ ಹೇಗೆ ಸಂಕಟವಾಗುತ್ತದೆಯೋ ಹಾಗೆ ನಿಮ್ಮನ್ನು ಕಾಣದೆ ನನ್ನ ಈ ಮನಸ್ಸು ಆ ರಕ್ಷಣ ಒಂದು ನಿಮಿಷಗಳಿಗೆನೂ ನಿಲ್ಲಲಾಗುವುದಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ಹುಡುಕಿಕೊಂಡು ಅಲ್ಲಿಯ ಬಾರದ ಜಾಗದಲ್ಲಿ ಅಲಿದು ನಂತರ ನನ್ನ ಮನಸ್ಸಿನ ಹೀಗಿದ್ದ ಹೊಡೆತಕ್ಕೆ ತಾಳಲಾರದೆ ಮನತುಂಬಿ ನಿನ್ನನ್ನು ಎಲ್ಲ ಕಡೆಗೂ ಪರಿಶೋಧಿಸಿದೆ. ಆದರೂ ನೀನು ನನ್ನ ಕಣ್ಣಿಗೆ ಕಾಣಲೇ ಇಲ್ಲ. ನಂತರ ವಿರಹ ಬಾಧೆಯನ್ನು ತಾಳಲಾರದೆ ಈ ಮನಸ್ಸಿಗೆ ಬರಬೇಕಾಯಿತುನಲ್ಲ. ಶಬಾಷ್ ಮಾಲಿನಿ, ಈ ತರುಣ ನಂಜುಂಡನ ಜಿಂಕೆಯ ಕಣ್ಣಿನಂತಿರ ನನ್ನನ್ನು ಹೃದಯದ ಮೇಲೆ ಅಚ್ಚಾಗಿ ಕುಳಿತಿದ್ದಾನೆ ಇನ್ನ. ಆಗಿದ ಹಣ್ಣಿನಂತೆ ನನ್ನ ಯೌವನ ತುಂಬಿ ಮದು ತುಳುಕುವಾಗ ನನ್ನನ್ನು ನನ್ನ ದೇಹವನ್ನು ಬಿಗಿ ತಪ್ಪಿ ಅಂದೆಂದು ನೀವು ನನ್ನ ಆ ಎಣ್ಣೆಗೆ ಒಂದು ಸಿಹಿ ಮುತ್ತನ್ನು ಕೊಟ್ಟಿರು. ಅಂದೇ ಈ ನಿಮ್ಮ ರೂಪ ನನ್ನ ಕಣ್ಣಲ್ಲಿ ಸ್ಪಷ್ಟ ಶಿಲೆಯಾಗಿ ನಿಂತು. ನಿಜ ಪ್ರಿಯೆ, ನನ್ನ ಅಂತರಂಗವನ್ನು ಸಂತೋಷದ ಉಯ್ಯಾಲಿಯಲ್ಲಿ ತೂಗಿ ಮನಸಂತೃಪ್ತಗೊಳಿಸಿದ ಚತುರ ರಸಿಗಳು ನೀನು. ಅಂಬಿಕಾ, ನಿನಗೊಂದು ಮುಖ್ಯವಾದ ವಿಷಯವನ್ನೇ ತಿಳಿಸಬೇಕೆಂದಿರುವೆ. ಮುಖ್ಯವಾದ ವಿಷಯವೇ? ಅದೇನೆಂದು ಹೇಳಿ. ಅನುದಿನ ಅರಳಿರುವ ನನ್ನ ಎದೆಗೆ ಮುಳ್ಳು ಮುಳ್ಳಾಗಿ ಚುಚ್ಚುತ್ತಿರುವ ಗರ್ವಿಷ್ಠಗಳಾದ ಮನೋಹರ ಮತ್ತು ಮನೋಜ್, ಅವರಿಬ್ಬರಲ್ಲಿ ಅನಂತವಾಗಿ ಹರಡಿದ ಪ್ರೇಮದ ಕುಡಿಯನ್ನು ಕಡೆದೊಗೆದು ಅನ್ನದಿಂದ ತುಂಬಿ ತುಳುಕುತ್ತಿರುವ ಅವರ ಬಾಳ ಬಂಧತ್ವದ ಬಿಂದಿಗೆಯನ್ನು ಹೊಡೆದು ಚೂರು ಚೂರು ಮಾಡಿ ಬೀದಿ ಪಾಲು ಮಾಡಬೇಕು ಗೀತಾ. ಅದು ಹೇಗೆ ಸಾಧ್ಯ? ನಿನ್ನಿಂದ ಸಾಧ್ಯವಾಗದೇನು ಮಾತಾರಿಯಲ್ಲ. ಅದಕ್ಕೆ ಮೋಕ್ಷವಾಗಿ ನಿಲ್ಲುವುದೇ ನಿನ್ನ ಕರ್ತವ್ಯ. ವನಜ ಬಲು ರಸಿಕ, ಅಷ್ಟೇ ಕಾಮುಕ. ಅವನಿಗೆ ನಿನ್ನನ್ನು ಮಾಯಾಜಲದಲ್ಲಿ ಕೆಡವಿಕೊಂಡು ಆವಾಡಿಸುವ ಗರುಡ ನೀನಾಗಬೇಕು. ಅವನು ಎಡಬಿಚ್ಚಿ ಆಡುವ ಆವು ಅವನಾಗಬೇಕು. ಸಮಯ ಸಾಧಿಸಿ ಮನೋಜನ ತಲೆ ಕೆಡಿಸಿ ಮನೋಹರನ ಮನೆಯಿಂದ ಹೊರಹಾಕಬೇಕು. ಅಲ್ಲಿಯವರೆಗೂ ಮನೋಜನ ಕೈಗೊಂಬೆಯಾಗಿ ಗಂಡ ಹೆಂಡರಂತೆ ನಾಟಕ ಓಡಬೇಕು. ಸರಿ, ಹಾಗೆಯೇ ನಿಮ್ಮ ಆಸೆಯಂತೆ ಆಗಲಿ. ಇಂದಿನಿಂದ ಆ ಮನೋಜನ ಒಳಗೂಡಿ ಅನಂತ ಸಾಗರದತ್ತಿರುವ ಅವರ ಬಾಳೆಂಬ ನೌಕೆಗೆ ಕಣ್ಣಿಗಪ್ಪಳಿಸುವ ವಿಷ ಕನ್ಯೆ ನಾನಾಗುತ್ತೇನೆ. ಮುಕ್ತಾಲೋಚನೆಯಿಂದ ಸಪ್ತ ಸಾಗರದಲ್ಲಿ ತಳ್ಳಿಬಿಡು. ಜೀವನ ಪೌರಾಶದಿಂದ ಒಂದು ವೇಳೆ ನೀವು ಹೇಳಿದ ಕೆಲಸ ನಡೆದ ನಂತರ ನನ್ನ ಗತಿ ನಾನಚ್ಚಿನ ನಿನ್ನ ಬಾಳ ಸಂಗಾತಿ. ಸಂಶಯಕ್ಕೆ ಆಸ್ಪದ ಪಟ್ಟು ಮಾಡದಿರು ಒಣ ಭ್ರಾಂತಿ. ಈ ತಂಪಾದ ವಾತಾವರಣದಲ್ಲಿ ನುಡಿಸೊಂದು ಅಮರ ಗೀತೆ. ನೀವೇ ನನ್ನ ಮನದಾಳದ ರಸ, ರಸಿಕತೆಗೆ ಸ್ವಲ್ಪ ಕೊಂಚ ಸರಸ.